ಹಾಯ್ ಸ್ನೇಹಿತರೆ, ನನ್ನ ತಿಳುವಳಿಕೆ ಇಲ್ಲದೆ ಹೆಣ್ಣು ಗಂಡು ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ನನ್ನ ವೀಡಿಯೋದಲ್ಲಿ ಏನೂ ತಪ್ಪಾಗಿರೋ ಕ್ಷಮೆ ಇರಲಿ. ನಾವು ಇರೋದನ್ನ ಹೇಳ್ತೀವಿ, ಇರೋ ವಿಷಯನ ಹೇಳ್ದಾಗ ಅದನ್ನ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಎಷ್ಟೊಂದು ನೋಡು, ಮೊನ್ನೆ ತಾನೇ ಹಾಸನದಲ್ಲಿ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಅದ್ದೂರಿಯಾಗಿ ಮದುವೆ ಮಾಡ್ತಿದ್ರು. ಮದುವೆ ಮಾಡಿ ತಾಳಿ ಕಟ್ಟೆ ಸಮಯದಲ್ಲಿ ಹುಡುಗಿನ ಕೈ ನೋಡಿ ಮದುವೆ ನಿಲ್ಲಿಸ್ಬಿಟ್ಲು. ಪಾಪ ಅವ್ರ ಅಪ್ಪ ಅಮ್ಮನ ಮನಸ್ಸು ಏನಾಗಿರ್ಬೋದು, ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು. ಅಷ್ಟು ಬಂಧು ಬಳಗ ಬಾಂಧವರ ಮುಂದೆ ಅವ್ರ ತಲೆ ಬಾಗಬೇಕು ಅಂದ್ರೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ. ಅಪ್ಪ ಅಮ್ಮ ನಮ್ಗೆ ಶಾಪ ಹಾಕ್ಬೇಕಾಗಿಲ್ಲ, ಅವ್ರ ಮನಸ್ಸಿನ ನೋವಿನ ಶಾಪ ಇದೆಯಲ್ಲ, ಅದನ್ನು ಯಾರು ಆ ಥರ ಮಾಡಿ ಯಾರು ಬದುಕೋಕ್ಕಾಗಲ್ಲ. ಹೆಣ್ಣೆ ಆಗಲಿ ಗಂಡೇ ಆಗಲಿ, ದಯವಿಟ್ಟು ನಮಗೂ ಮಕ್ಕಳಿದ್ದಾರೆ, ನಮಗೂ ಮಗಳು ಇಬ್ಬರು ಇದ್ದಾರೆ. ಹಂಗಾಗಿ ಹೇಳ್ತಾಯಿದ್ದೀನಿ, ತಿಳುವಳಿಕೆ ಇಲ್ಲದೆ ಬುದ್ಧಿ ಇಲ್ಲದೆ ಇರೋಂಥ ಎಲ್ಲ ಹೆಣ್ಣು ಗಂಡಿಗೆ ಶೇರ್ ಮಾಡಿ ದಯವಿಟ್ಟು ಈ ವಿಡಿಯೋನ. ಯಾಕೆಂದರೆ ಹಿಂಗೆ ಮದುವೆ ಮಂಟಪದಿಂದ ಓಡಿ ಬರೋದು, ಮದುವೆ ಮಂಟಪದಲ್ಲಿ ಮದುವೆ ನಿಲ್ಲಿಸೋದು, ಇವೆಲ್ಲ ಮಹಾ ತಪ್ಪು. ಹಂಗೂ ನೀವು ಮದುವೆ ಮಾಡ್ಕೋಬೇಕು, ಲವ್ ಮಾಡಿಬಿಟ್ಟಿದ್ದೀರಾ, ಏನೂ ಮಾಡೋಕ್ಕಾಗಲ್ಲ. ಮದುವೆ ಆಗೋಕ್ಕೂ ಮುಂಚೆನೇ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಮಾಡ್ಕೊಳ್ಳಿ. ಏನು ಮಾಡೋಕ್ಕಲ್ಲ, ನಿಮ್ಮ ಮನೆ ಬೇರೆ. ಅಪ್ಪ ಅಮ್ಮ ಒಳ್ಳೆ ಕಡೆ ಮದುವೆಗೆ ಸುಖವಾಗಿಲ್ಲ ನನ್ನ ಮಕ್ಕಳು ಅಂತ ಬಯಸ್ತಾರೆ. ನೀವು ಹಳ್ಳಕ್ಕೆ ಬೀಳ್ಬೇಕು ಅಂದ್ರೆ ಅವ್ರು ಏನು ಮಾಡ್ತಾರೆ ಪಾಪ, ಏನೂ ಮಾಡೋಕ್ಕಾಗಲ್ಲ. ಯಾವ ಅಪ್ಪ ಅಮ್ಮನೂ ಹೆಣ್ಣಿಗೆ ಅಲ್ಲಿ ಗಂಡಿಗೆ ಅಲ್ಲಿ ಕೆಟ್ಟದ್ದು ಬಯಸಲ್ಲ. ನಮ್ಮ ಮಕ್ಕಳು ಚೆನ್ನಾಗಿರಲಿ ಸುಖವಾಗಿರಲಿ ಅಂತ ಬಯಸ್ತಾರೆ. ನೀವು ನಿಮ್ಮ ಯೌವನ ಖುಷಿಗೋಸ್ಕರ ಮಾಡ್ತೀರಾ. ನಿಮ್ಗೆ ಆಗ ಗೊತ್ತಾಗಲ್ಲ. ಹೋಗಿ ಅವನ ಹತ್ರ ಲವ್ ಮಾಡ್ದನ ಹತ್ರ ನೋವು ಅನುಭವಿಸ್ತಿರಲ್ಲ, ಅವಾಗ ಗೊತ್ತಾಗುತ್ತೆ. ಅಲ್ಲಿ ಗಂಟೆ ನಿಮ್ಗೆ ಗೊತ್ತಾಗಲ್ಲ ಅಪ್ಪ ಅಮ್ಮನ ಬೆಲೆ. ದಯವಿಟ್ಟು ಹೆಣ್ಣೆ ಆಗಲಿ ಗಂಡೆ ಆಗಲಿ ಲವ್ ಮಾಡಿದ್ರೆ ನೀವು ಅವ್ರನ್ನೇ ಮದುವೆ ಆಗ್ಬೇಕಾ, ನಿಮ್ಮ ಮನೆ ಬರ ಒಪ್ಸ್ಬಿಟ್ಟು ಮದುವೆ ಮಾಡ್ಕೊಳ್ಳಿ. ಕಲ್ಯಾಣ ಮಂಟಪದಲ್ಲಿ ಮದುವೆ ನಿಲ್ಲಿಸೋದು, ಓಡೋಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅನಾಹುತ ಮಾಡ್ಕೊಳ್ಳೋದು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ದೇವ್ರು ಕೊಟ್ಟಿರೋ ಜೀವ ಯಾಕೆ ಹಂಗೆ ಮಾಡ್ಕೊತೀರಾ? ಭಗವಂತ ಕೊಟ್ಟಿರೋದೇ ಒಂದು ಜೀವ. ಇರೋವರೆಗೂ ಏನು ನಮ್ಮ ಹತ್ರ ಏನಿರುತ್ತೆ, ಇರೋದಕ್ಕೆ ತೃಪ್ತಿ ಪಟ್ಟು ಒಂದು ಖುಷಿಯಾಗಿರೋದನ್ನ ಕಲ್ತ್ಕೊಳ್ಳಿ. ದಯವಿಟ್ಟು ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಮದುವೆ ನಿಲ್ಲಿಸೋದು, ಓಡೋಗೋದು ಅವೆಲ್ಲ ಮಾಡಬೇಡಿ. ಎಷ್ಟೊಂದು ಜನ ಬಂದಿರ್ತಾರೆ, ನಮ್ಗೆ ಆಗೋರು ಇರ್ತಾರೆ, ಆಗದೇ ಇರೋರು ಇರ್ತಾರೆ. ಅವ್ರ ಮುಂದೆಲ್ಲ ಜನಗಳು ಹುಸಿ ಆಡ್ಕೊಂಡು ಗುಸು ಅಂತ ಮಾತಾಡ್ಕೊಂಡು ವರ್ಷನ್ಗಟ್ಟಲೆ